ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನೆಲ್ ವೀಕ್ಷಕರೇ, ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು 10ನೇ ತರಗತಿ ಗಣಿತ ವಿಷಯದಲ್ಲಿ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಈ ಪಾಠದಲ್ಲಿ ಬಹುಮುಖ್ಯವಾದ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಅಭ್ಯಾಸ ಮಾಡೋಣ. ಈ ಒಂದು ವಿಡಿಯೋದಲ್ಲಿ 2 ಅಂಕದ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ ವಿದ್ಯಾರ್ಥಿಗಳೇ. ಪ್ರಶ್ನೆ 1, ಎ 4-3 ಮತ್ತು ಬಿ 8-5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇದು ಪ್ರಶ್ನೆ March 2019 ಇದನ್ನ 2 ಅಂಕಕ್ಕೆ ಕೇಳಿದರೆ. ಸೊ ಪ್ರಶ್ನೆಯಲ್ಲಿ ಏನಿದೆ, ಸೊ ಅದನ್ನು ಫಸ್ಟ್ ನಾವು ಬರ್ಕೊಳ್ಳೋಣ. ಪರಿಹಾರ ಎ 4-3, ಇದನ್ನು X1 ಮತ್ತು Y1 ಅಂತ ಬರ್ಕೊತೀವಿ. ಹಾಗೆ ಬಿ 8-5 ಇದೆ, ಸೊ ಬಿ 8-5 X2-Y2 ಅಂತ ಬರ್ಕೊತೀವಿ. ಅನುಪಾತ ಕೊಟ್ಟಿದ್ದರೆ 3:1, ಅದನ್ನು M1:M2=3:1 ಅಂತ ಬರಿತೇವೆ. ಹಾಗಾದರೆ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡಿಡಬೇಕು. ಸೊ P(X,Y)=?. ಇದಿಷ್ಟು ಪ್ರಶ್ನೆಯಲ್ಲಿದೆ. ಸೊ ಇದನ್ನು ನೋಡಿದಾಗ ಅನುಪಾತ ಕೊಟ್ಟಿರೋದ್ರಿಂದ ನಾವು ಭಾಗ ಪ್ರಮಾಣ ಸೂತ್ರವನ್ನು ಬಳಸಿ ಈ ಒಂದು ಲೆಕ್ಕವನ್ನು ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಭಾಗ ಪ್ರಮಾಣ ಸೂತ್ರ P(X,Y)=(M1x2+M2x1)/M1Y2+M2Y1)/M1+M2. ಈಗ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. M1:M2 ಅಂದರೆ M1 ಅಂದರೆ 3, M2 ಅಂದರೆ 1. M1 ಜಾಗದಲ್ಲಿ 3 ಹಾಕಬೇಕು, M2 ಜಾಗದಲ್ಲಿ 1 ಹಾಕಬೇಕು. X1 ಅಂದರೆ 4 ಹಾಕಬೇಕು, Y1 ಅಂದರೆ -3 ಹಾಕಬೇಕು, X2 ಅಂದರೆ 8 ಹಾಕಬೇಕು, Y2 ಅಂದರೆ 5 ಹಾಕಬೇಕು. ಸೊ ಸೂತ್ರದಲ್ಲಿ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ ಇವಾಗ. ಸೊ M1 ಅಂದರೆ 3 ಇಂಟು X2 ನೋಡಿ, X2 ಅಂದರೆ 8 ಪ್ಲಸ್ ನೆಕ್ಸ್ಟ್ M2 ಇದೆ, ಸೊ M2 ಅಂದರೆ 1 X1 ಅಂದರೆ 4. ಸೊ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ವಿ. ಭಾಗಿಸು M1+M2 ಅಂದರೆ 3+1, M1 ಅಂದರೆ 3, M2 ಅಂದರೆ 1. ಈಗ ನೆಕ್ಸ್ಟ್ ಕಾಮ M1Y2, M1 ಅಂದರೆ 3, Y2 ಇಲ್ಲಿದೆ ನೋಡಿ, Y2 ಅಂದರೆ 5 ಪ್ಲಸ್ M2 ಅಂದರೆ 1, Y1 ಅಂದರೆ -3. ಸೊ ಬ್ರ್ಯಾಕೆಟ್ ಹಾಕಬೇಕು, ಮೈನಸ್ ಇರೋದನ್ನು ಬ್ರ್ಯಾಕೆಟ್ ಹಾಕಿ -3 ಅಂತ ಬರಬೇಕು. ಭಾಗಿಸು 3+1 ಆಗುತ್ತೆ. ಈಗ ಸಿಂಪ್ಲಿಫೈ ಮಾಡಿ, 3×8=24 ಪ್ಲಸ್ ಹಾಗೆ ಬರ್ತೀನಿ, 4×1=4, 24+4 ಭಾಗಿಸು 3 ಮತ್ತು 1 ಕೂಡಿಸಿ 4 ಬರುತ್ತೆ, ಕಾಮ 5×3=15 ಪ್ಲಸ್ ಇಂಟು ಮೈನಸ್ 3×1=3, 3×1=4. 24+4 ಕೂಡಿಸಿ 28 ಆಗುತ್ತೆ, ಭಾಗಿಸು 4, ಕಾಮ 15ರಲ್ಲಿ 3 ಕಳೀರಿ 12 ಬರುತ್ತೆ, ಭಾಗಿಸು 4. ಸೊ 28 ಭಾಗಿಸಿದಾಗ 4×7=28 ಬರುತ್ತೆ. ಸೊ 12 ಭಾಗಿಸಿದಾಗ 4×3=12 ಬರುತ್ತೆ. ಸೊ P(X,Y)=7,3 ಆಗುತ್ತೆ. ಸೊ ಇವು ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು. ಇವು 3:1 ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳಾಗಿದೆ ವಿದ್ಯಾರ್ಥಿಗಳೇ. ಸೊ ಫಸ್ಟ್ ನಾವು ABಯಲ್ಲಿ X1, Y1, X2, Y2 ಬರ್ಕೊತೀವಿ, ಮತ್ತು ಅನುಪಾತ M1:M2 ಬರಿತೀವಿ. P(X,Y)ನ ಕಂಡುಹಿಡಿತೀವಿ. ಸೊ ಭಾಗ ಪ್ರಮಾಣ ಸೂತ್ರವನ್ನು ಹಾಕಬೇಕು, ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು, ಮತ್ತು ಸಿಂಪ್ಲಿಫೈ ಮಾಡಬೇಕು ವಿದ್ಯಾರ್ಥಿಗಳೇ. ಇದು ನಿಮಗೆ 2 ಅಂಕ ಕೇಳಿದರೆ March 2019. ಪ್ರಶ್ನೆ 2, 2×3 ಮತ್ತು 4×1 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಬಿಂದುಗಳ ನಡುವಿನ ದೂರ ಅಂದರೆ ಡಿಸ್ಟೆನ್ಸ್ ಫಾರ್ಮುಲಾ. ದೂರ ಸೂತ್ರವನ್ನು ಬಳಸಿ ನಾವು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕು. ಸೊ ಈ ಕ್ವಶನ್ 2 ರಿಪೀಟ್ ಆಗಿದೆ, June 2019 2 ಮಾರ್ಸಿಗೆ, July 2022 2 ಮಾರ್ಸಿಗೆ ಇದನ್ನು ಕೇಳಿದ್ದಾರೆ. ಹಾಗಾದರೆ ಸೊ ಫಸ್ಟ್ ವ್ಯಾಲ್ಯೂಸನ್ನು ಬರ್ಕೊಳ್ಳೋಣ. ಇದನ್ನು P(X1, Y1) ಅಂದರೆ 2×3 ಅಂತ ಬರ್ಕೊಳ್ಳೋಣ. Q(X2, Y2) ಅಂದರೆ 4×1 ಅಂತ ಬರ್ಕೊಳ್ಳೋಣ. X1, Y1 ಅಂದರೆ 2×3, X2, Y2 ಅಂದರೆ 4×1. ಇದು ಫಸ್ಟ್ ಸ್ಟೆಪ್, X1, Y1, X2, Y2 ಬರ್ಕೋಬೇಕು. ದೂರ ಕಂಡುಹಿಡಿಯಿರಿ ಅಂತ ಕೊಟ್ಟಿರೋದ್ರಿಂದ ದೂರ ಸೂತ್ರವನ್ನು ಬಳಸಬೇಕು. PQ=√(X2−X1)² + Y2−Y1² ಈ ಸೂತ್ರವನ್ನು ಬರೀಬೇಕು. ಇದು ಆದಮೇಲೆ ಸೂತ್ರದಲ್ಲಿ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು. X2 ನೋಡಿ, X2 ಅಂದರೆ 4 ಮೈನಸ್ ಬರ್ದಿನಿ, X1 ಅಂದರೆ 2 4−2² + ಆಗಿದೆ. Y2 ಇದೆ ಇಲ್ಲಿ, ಸೊ Y2 ಅಂದರೆ ನೋಡಿ, Y2 ಅಂದರೆ 1 ಮೈನಸ್, ಸೂತ್ರದಲ್ಲಿ ಮೈನಸ್ ಇದೆ. Y1 ಅಂದರೆ 3 1-3² ಆಗುತ್ತೆ.
ಪಿ ಕ್ಯೂ ಇಸ್ ಇಕ್ವಲ್ ಟು ಸ್ಕ್ವೇರ್ ರೂಟ್ ಆಫ್ 4 2 ಆದರೆ 2, ಸೊ 2 ಮೇಲೆ ಸ್ಕ್ವೇರ್ ಇದೆ, ಸೊ 2 ಸ್ಕ್ವೇರ್ ಆಗುತ್ತೆ. ಪ್ಲಸ್ ಹಾಗೆ ಬರ್ತೀನಿ, 1 ಮೈನಸ್ 3 ಆದರೆ ಮೈನಸ್ 2 ಬರುತ್ತೆ, ಸೊ ಮೈನಸ್ 2 ಇಲ್ಲಿ ಸ್ಕ್ವೇರ್ ಇದೆ, ಮೈನಸ್ 2 ಹೋಲ್ ಸ್ಕ್ವೇರ್ ಅಂತ ನಾವು ಬರೀಬೇಕಾಗುತ್ತೆ. ಸೊ ಪಿ ಕ್ಯೂ ಇಸ್ ಇಕ್ವಲ್ ಟು ಸ್ಕ್ವೇರ್ ರೂಟ್ ಆಫ್ 2 2 ಬಾರಿ ಗುಣಿಸ್ಬೇಕು, 2 × 2 = 4, 2 4 ಆಗುತ್ತೆ. ಪ್ಲಸ್ ಹಾಗೆ ಬರ್ತೀನಿ, ಇಲ್ಲಿ ಮೈನಸ್ 2 2 ಬಾರಿ ಗುಣಿಸ್ಬೇಕು, ಮೈನಸ್ 2 ಇಂಟು ಮೈನಸ್ 2 ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, 2 4 ಆಗುತ್ತೆ, ಇದು ಪ್ಲಸ್ 4 ಆಗುತ್ತೆ. ಸೊ ಪಿ ಕ್ಯೂ ಇಸ್ ಇಕ್ವಲ್ ಟು ರೂಟ್ 4 ಮತ್ತು 4 ಕೂಡಿದ್ರೆ 8 ಆಗುತ್ತೆ, ರೂಟ್ 8 ಆಗುತ್ತೆ. ಪಿ ಕ್ಯೂ ಇಸ್ ಇಕ್ವಲ್ ಟು 8 8 ಅಂತ ಬರಿಬೋದು, ಸ್ಕ್ವೇರ್ ರೂಟ್ ಆಫ್ 4 × 2 4 × 8 ಸ್ಕ್ವೇರ್ ರೂಟ್ ಆಫ್ 4 ಅಂದರೆ ಅದರ ಬೆಲೆ 2 ಆಗುತ್ತೆ, ಇನ್ನು ರೂಟ್ ಒಳಗೆ 2 ಉಳಿಯುತ್ತೆ. ಸೊ ಪಿ ಕ್ಯೂ ಇಸ್ ಇಕ್ವಲ್ ಟು 2 √2 ಮಾನಗಳು ಆಗುತ್ತೆ, ರೂಟ್ 4 ವ್ಯಾಲ್ಯೂ 2, ಇನ್ನು ಉಳಿದಿರೋದೆಷ್ಟು ರೂಟ್ 2, ಹಾಗೆ 2√2 ಮಾನಗಳು ಆಗುತ್ತೆ. ಇದು ಎರಡು ಬಿಂದುಗಳ ಪಿ ಕ್ಯೂ ಬಿಂದುಗಳ ನಡುವಿನ ದೂರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದನ್ನು ನಮಗೆ 2 ಮಾರ್ಕ್ಸಿಗೆ ಕೇಳಿದರೆ, ಸೊ ಸುಲಭವಾಗಿ ನೀವು ದೂರ ಸೂತ್ರವನ್ನು ಬಳಸಿ ಈ ಲೆಕ್ಕವನ್ನು ಮಾಡಬಹುದು. ಪ್ರಶ್ನೆ 3, ಶೃಂಗ ಬಿಂದುಗಳು 1, −1, −4, 6 ಮತ್ತು −3, −5 ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಶೃಂಗ ಬಿಂದುಗಳನ್ನು ಕೊಟ್ಟಿದರೆ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು, ಡೈರೆಕ್ಟ್ ಕ್ವೆಶನ್ ಇದೆ. ಇದನ್ನು ಜೂನ್ 2019 2 ಮಾರ್ಕ್ಸ್ ಕೇಳಿದರೆ, ಹಾಗೆ ಏಪ್ರಿಲ್ 2023 ಇದೇ ಪ್ರಶ್ನೆನ 3 ಮಾರ್ಕ್ಸ್ಗೆ ಕೇಳಿದರೆ ವಿದ್ಯಾರ್ಥಿಗಳೇ. ಸೊ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ನಮಗೆ ಗೊತ್ತಿರಬೇಕು, ಶೃಂಗ ಬಿಂದುಗಳನ್ನು ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಸೊ ಪರಿಹಾರ ಫಸ್ಟ್ ನಾವು ಏನು ಮಾಡಬೇಕಪ್ಪ ಅಂದರೆ, ಇವು 3 x1 y1, x2 y2, x3 y3 ಅಂತ ಬರ್ಕೋಬೇಕು. ಇದು x1 y1, ಇದು x2 y2, ಇದು x3 y3. ನೋಡಿ ಪರಿಹಾರ, x1 y1 ಇಸ್ ಈಕ್ವಲ್ ಟು 1, −1, x2 y2 ಇಸ್ ಈಕ್ವಲ್ ಟು −4, −6, x3 y3 ಇಸ್ ಈಕ್ವಲ್ ಟು −3, −5. ಸೊ x1 y1 ಅಂದರೆ ಇದು 1, 1, x1 ಅಂದರೆ 1, y1 ಅಂದರೆ −1, x2 ಅಂದರೆ −4, y2 ಅಂದರೆ 6, x3 ಅಂದರೆ −3, y3 ಅಂದರೆ −5. ಇದು ಫಸ್ಟ್ ಸ್ಟೆಪ್ಪು. ಇದಾದಮೇಲೆ ತ್ರಿಭುಜದ ವಿಸ್ತೀರ್ಣ, ಶೃಂಗ ಬಿಂದುಗಳನ್ನು ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣ ಕಂಡಿಡಿಯ ಸೂತ್ರ ಬರೀಬೇಕು. ಇಸ್ ಈಕ್ವಲ್ ಟು 1/2 ಬ್ರಕೆಟ್ ಆಫ್ x1 × y2 − y3 +x2 × y3 − y1 +x3 × y1 − y2 ಬ್ರಾಕೆಟ್ ಕ್ಲೋಸ್. ಸೊ ಇದು ಸೂತ್ರವನ್ನು ಬರೀಬೇಕು. ಈ ಸೂತ್ರವನ್ನು ಬರೆದ್ಮೇಲೆ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು. 1/2 ಹಾಗೆ ಇದೆ, ಬ್ರಾಕೆಟ್ ಹಾಕಿದ್ದೀನಿ. x1 ಜಾಗದಲ್ಲಿ x1 ಅಂದರೆ ಎಷ್ಟಿದೆ ಇಲ್ಲಿ ನೋಡಿ, 1 ಇದೆ, 1 ಹಾಕಬೇಕು. y2 ಅಂದರೆ ಎಷ್ಟಿದೆ, 6 ಇದೆ, 6 ಇಲ್ಲಿ ಮೈನಸ್ ಇದೆ, ಮೈನಸ್ ಬರ್ದಿನಿ. ನೆಕ್ಸ್ಟ್ y3 ಇದೆ, ಸೊ y3 ಅಂದರೆ −5. ಸೊ ಬ್ರಾಕೆಟ್ ಆಫ್ −5 ಹಾಕಬೇಕು, ಪ್ಲಸ್ ಹಾಗೆ ಬರ್ದಿನಿ. x2 ಅಂದರೆ −4, ನೋಡಿ x2 ಅಂದರೆ −4, ಬ್ರಾಕೆಟ್ ಹಾಕಿದ್ದೀನಿ. ಸೊ ಪ್ಲಸ್ ಮೈನಸ್ ಇರೋದ್ರಿಂದ ಇಲ್ಲಿ ಬ್ರಾಕೆಟ್ ಹಾಕಬೇಕು. ನೆಕ್ಸ್ಟ್ ಬ್ರಾಕೆಟ್ ಆಫ್ y3 − y1, y3 ಅಂದರೆ −5, ಸೊ ಈ ಮೈನಸ್ ಹಾಕಿ ಬರ್ದಿನಿ. y1 ಅಂದರೆ −1, ಸೊ ಈ −1 ಬರ್ದಿನಿ. ಪ್ಲಸ್ x3, ನೆಕ್ಸ್ಟ್ x3 ಅಂದರೆ −3, ಬ್ರಾಕೆಟ್ y1 − y2, y1 ಅಂದರೆ −1, ಮೈನಸ್ ಹಾಕಿ ಬರ್ದಿನಿ. y2 ಅಂದರೆ 6 ಬರ್ದಿನಿ. ಸೂತ್ರದಲ್ಲಿ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು, ಎಲ್ಲೆಲ್ಲಿ ಮೈನಸ್ ಇದೆ ಅಲ್ಲಿ ಸ್ವಲ್ಪ ಬ್ರಾಕೆಟನ್ನು ಹಾಕಬೇಕು. ಸೊ ಕೇರ್ಫುಲ್ಲಾಗಿ ಹಾಕಿದರೆ ಸುಲಭವಾಗಿ ನಾವು ಮಾಡ್ಬೋದು. ಸೊ 1/2 ಹಾಗೆ ಇದೆ, ಬ್ರಾಕೆಟ್ 1 ಹಾಗೆ ಬರ್ದಿನಿ, 6 ಹಾಗೆ ಬರ್ದಿನಿ, −−, +5 ಆಗುತ್ತೆ, +−, −4 ಬರ್ದಿನಿ. ಸೊ −5 ಹಾಗೆ ಬರ್ದಿನಿ, −−, ಆಗುತ್ತೆ, +1, ಬ್ರಾಕೆಟ್ ಕ್ಲೋಸ್, −−, −3 ಹಾಗೆ ಬರ್ದಿನಿ. −1 −6 ಕೂಡಿಸ್ಬೇಕು, −7 ಆಗುತ್ತೆ, ಸಜಾತಿ ಚಿಹ್ನೆ ಇದೆ ಹಾಗಾಗಿ ಕೂಡಿಸ್ಬೇಕು, ಚಿಹ್ನೆ ಅದನ್ನೇ ಇಡಬೇಕು, −7 ಆಗುತ್ತೆ. 1/2 ಹಾಗೆ ಇದೆ, ಬ್ರಾಕೆಟ್ 1 ಹಾಗೆ ಬರ್ದಿನಿ, 6 + 5 ಕೂಡಿಸಿ 11 ಬರುತ್ತೆ, −4 ಹಾಗೆ ಬರ್ದಿನಿ, −5 +1 ಹೋದರೆ −4 ಬರುತ್ತೆ, ಬ್ರಾಕೆಟ್ ಹಾಕಿ −4 ಬರ್ದಿನಿ, −3 ಆಗಿ ಬರ್ದಿನಿ, ಬ್ರಾಕೆಟಲ್ಲಿ −7 ಬರ್ದಿನಿ. ಸೊ 1/2 ಹಾಗೆ ಇದೆ, ಬಿಗ್ ಬ್ರಾಕೆಟ್ 11 −−, +4 16, ಬ್ರಾಕೆಟ್ ಇರೋದ್ರೆ ಗುಣಿಸ್ಬೇಕು, 4 16 ಚಿಹ್ನೆಗಳನ್ನು ಗುಣಿಸ್ಬೇಕು, −−, +, ಆಗುತ್ತೆ, ಇಲ್ಲಿ −−, +3 = 21 ಆಗುತ್ತೆ. ಸೊ ಇವಷ್ಟನ್ನು ಕೂಡಿಸಿ 48 ಬರುತ್ತೆ. ಸೊ ಅದನ್ನು 2 ಭಾಗಾಕಾರ ಮಾಡಿ 24 ಚದರಮಾನಗಳು ಬರುತ್ತೆ ವಿದ್ಯಾರ್ಥಿಗಳೇ. ಇದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡಿಡ್ತಕ್ಕಂಥ ವಿಧಾನವಾಗಿದೆ. ಸೊ ಇದನ್ನು ಜೂನ್ 2019 2 ಅಂಕಕ್ಕೆ, ಏಪ್ರಿಲ್ 2023 3 ಅಂಕಕ್ಕೆ ಕೇಳಿದರೆ ವಿದ್ಯಾರ್ಥಿಗಳೇ. ಸೊ ನಿಮಗೆ ಶೃಂಗ ಬಿಂದುಗಳನ್ನು ಕಂಡುಹಿಡಿಯುವ ತ್ರಿಭುಜದ ವಿಸ್ತೀರ್ಣ, ಶೃಂಗ ಬಿಂದುಗಳನ್ನು ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣ ಯಾವ್ದು ಬರೀಬೇಕು, ಯಾವ ಸೂತ್ರವನ್ನು ಬರೀಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಸೊ ಅದು ಗೊತ್ತಿತ್ತು ಅಂದರೆ ಸುಲಭವಾಗಿ ಈ ಲೆಕ್ಕವನ್ನು ನೀವು ಮಾಡಬಹುದು ವಿದ್ಯಾರ್ಥಿಗಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ ವಿದ್ಯಾರ್ಥಿಗಳೇ.
ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಡಿಯರ್ ಸ್ಟೂಡೆಂಟ್ಸ್.